ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ಇವತ್ತು ಒಂದು ಪ್ರಾಡಕ್ಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಅದು ಬೇರೆ ಯಾವುದಲ್ಲ, ಒಂದು ಲ್ಯಾಪ್ಟಾಪ್. ಇದು ತುಂಬಾ ಸಿಂಪಲ್ ಆಗಿರುವಂಥ ಲ್ಯಾಪ್ಟಾಪ್ ಅಲ್ಲ, ತುಂಬಾ ಸ್ಪೆಷಾಲಿಟಿ ಇರುವಂಥ ಲ್ಯಾಪ್ಟಾಪ್. ಸೊ ಒಂದೊಂದಾಗಿ ಇವತ್ತು ಇದರ ಒಂದು ಬ್ರೀಫ್ ಆಗಿರುವಂಥ ಒಂದು ಓವರ್ ವ್ಯೂ ನೋಡೋಣ, ಈ ಲ್ಯಾಪ್ಟಾಪ್ ಹೇಗಿದೆ ಆ್ಯಂಡ್ ಇದರ ಫೀಚರ್ಸ್ ಎಲ್ಲ ಏನು ಅಂತ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನನ್ನ ಹತ್ರ ಇರುವಂಥ ಈ ಒಂದು ಲ್ಯಾಪ್ಟಾಪ್ನ ಹೆಸರು HP Pavilion 360 ಅನ್ನೋಂಥ ಇದೊಂದು ಲ್ಯಾಪ್ಟಾಪ್ ಇದು. ಸೊ ಇದು ನೋಡೋಕೆ ನಿಮಗೆ ತುಂಬ ಸಿಂಪಲ್ ಆಗಿರೋಂಥ ಲ್ಯಾಪ್ಟಾಪ್ ಅಂತ ಅನ್ಸುತ್ತಲ್ಲ, ಬಟ್ ತುಂಬ ವಿಶಿಷ್ಟವಾಗಿರುವಂಥ ಫೀಚರ್ಸ್ ಎಲ್ಲ ಇರುವಂಥದ್ದು ಲ್ಯಾಪ್ಟಾಪ್ ಇದು. ಸೊ ಮೊದಲಿಗೆ ಈ ಒಂದು ಲ್ಯಾಪ್ಟಾಪ್ನ ಫೀಚರ್ಸ್ ಎಲ್ಲ ಏನಿದೆ ಅಂತ ನೋಡೋಣ, ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ನೋಡೋಣ. ಇದರಲ್ಲಿ ನಿಮಗೆ i5 ಜನರೇಷನ್ 13 ಜನರೇಷನ್ನ i5 ಪ್ರೊಸೆಸರ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇದರಲ್ಲಿ 16GB DDR4 ರ್ಯಾಮ್ ನಿಮಗೆ ಇದರಲ್ಲಿ ಸಿಗುತ್ತೆ. 2 ಸ್ಲಾಟ್ ಇದೆ. ಸೊ 2 ಸ್ಲಾಟಲ್ಲಿ ನೀವು ಮ್ಯಾಕ್ಸಿಮಮ್ 16GB ರ್ಯಾಮ್ನ ಮಾತ್ರ ಇದರಲ್ಲಿ ಯೂಸ್ ಮಾಡಬಹುದು. ಇದರ ಇನ್ನೊಂದು ವಿಷಯ ಏನು ಅಂದರೆ, ನಿಮಗೆ ಈ ಲ್ಯಾಪ್ಟಾಪಲ್ಲಿ 1 TB ತನಕ SSD ಸ್ಟೋರೇಜ್ ನಿಮಗೆ ಸಿಗುತ್ತೆ. ಸೊ ನೀವು ಇಲ್ಲಿ ಗಮನಿಸಬೇಕಾದ ವಿಷಯ ಅಂದರೆ ಹಾರ್ಡ್ ಡಿಸ್ಕ್ ಅಲ್ಲ, SSD. ಸೊ ಅಫ್ಕೋರ್ಸ್ ನಿಮ್ಮ ಲ್ಯಾಪ್ಟಾಪ್ ತುಂಬ ಫಾಸ್ಟ್ ಆಗಿರುತ್ತೆ. ಆ್ಯಂಡ್ ಇನ್ನು ಇದರ ನಿಮಗೆ ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ 14 ಇಂಚಿನ ಫುಲ್ HD ಡಿಸ್ಪ್ಲೇ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಬೇಸಿಕ್ ಆಗಿರೋಂಥ ಹೋಗ್ತಾ ಇದರ ಬೇರೆ ಫೀಚರ್ಸ್ನ ಹೇಳ್ತೀನಿ. ಸೊ ಮೊದಲಿಗೆ ಇದನ್ನ ಡಿಸೈನ್ ಬಗ್ಗೆ ನೋಡೋಣ. ಸೊ ನಿಮಗೆ ಡಿಸೈನ್ ಬಗ್ಗೆ ನೋಡುವಾಗ ಮೊದಲಿಗೆ ನಿಮಗೆ ಇಲ್ಲಿ HP ಅನ್ನೋಂಥ ಒಂದು ಲೋಗೋ ಇಲ್ಲಿ ಸಿಗುತ್ತೆ. ಅವರ ಒಂದು ಲೋಗೋ ಇದರಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ತುಂಬ ಸ್ವಲ್ಪ ವೆಯ್ಟ್ ಇದೆ, ಅಂದರೆ ತುಂಬ ವೆಯ್ಟ್ ಅಂತ ಅನ್ಸಲ್ಲ, ಸ್ವಲ್ಪ ವೆಯ್ಟ್ ಆಗಿರುವಂಥ ಒಂದು ಲ್ಯಾಪ್ಟಾಪ್ ಇದು. ಆ್ಯಂಡ್ ಇದರ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಈ ಗೋಲ್ಡನ್ ಕಲರಲ್ಲಿ ಇದು ತುಂಬ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ನಿಮಗೆ ಇದರ ಕೆಳಗಡೆ ನೋಡ್ಬೋದು ಇದರ ವಿಂಡೋಸ್ನ ವರ್ಷನ್ ಯಾವುದು ಅಂತಲ್ಲ, ಅದರಲ್ಲಿ ಯಾವ್ದು ರನ್ ಆಗ್ತಿದೆ ಅಂತ. ಅಫ್ಕೋರ್ಸ್ ಇದರಲ್ಲಿ Windows 11 ಲೇಟೆಸ್ಟ್ ಆಗಿರುವಂಥ Windows 11 ಇದರಲ್ಲಿ ವರ್ಕ್ ಆಗ್ತಾ ಇದೆ. ಆ್ಯಂಡ್ ಇದರ ಒಂದು ಗ್ರಾಫಿಕ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಈ ಲ್ಯಾಪ್ಟಾಪಲ್ಲಿ ನಿಮಗೆ ಇಂಟೆಲ್ ಅವರ ಐರಿಸ್ XC ಅನ್ನೋಂಥ ಒಂದು ಗ್ರಾಫಿಕ್ಸ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಮೊದಲಿಗೆ ಇದರ ಒಂದು ಡಿಸೈನ್ ಬಗ್ಗೆ ನಾನು ಅವಾಗಲೇ ಹೇಳ್ದಂಗೆ, ನೀವು ಡಿಸ್ಪ್ಲೇ ಓಪನ್ ಮಾಡಿದಾಗ ನಿಮಗೆ ಇಲ್ಲಿ HP ಅನ್ನೋಂಥ ಒಂದು ಲೋಗೋ ಸಿಗುತ್ತೆ. ತುಂಬ ಸ್ಲೀಕ್ ಆಗಿರುವಂಥ, ತುಂಬ ತಿನ್ ಆಗಿರುವಂಥ ಒಂದು ಬೇಸಲ್ಲಿ ನಿಮಗೆ ಸೈಡಲ್ಲಿ ಸಿಗುತ್ತೆ. ಮೇಲ್ಗಡೆ ಸ್ವಲ್ಪ ತಿಕ್ಕಾಗಿದೆ, ಬಟ್ ನಿಮಗೆ ಇಲ್ಲೊಂದು ಫ್ರಂಟ್ ಕ್ಯಾಮ್ರಾ ಕೂಡ ಸಿಗುತ್ತೆ. ಇದರಲ್ಲಿ ತುಂಬ HD ಆಗಿರುವಂಥ ಫ್ರಂಟ್ ಕ್ಯಾಮ್ರಾ ಇದು. 5 ಮೆಗಾಪಿಕ್ಸಲ್ನ ಕ್ಯಾಮ್ರಾ ನಿಮಗೆ ಇದರಲ್ಲಿ ಸಿಗುತ್ತೆ. ತುಂಬ ವಿಡಿಯೋ ಕಾಲ್ಗೆಲ್ಲ ನೀವು ತುಂಬ ಕ್ಲಿಯರ್ ಆಗಿರುವಂಥ ನಿಮ್ಮ ಒಂದು ಏನಿದೆ ಅದನ್ನ ನೀವು ಶೋ ಆಫ್ ಮಾಡ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಒಂದು ವೀಡಿಯೋ ಕಾಲಲ್ಲಿ ಎಲ್ಲರದ್ದು ವೀಡಿಯೋ ಎಲ್ಲ ತುಂಬ ಬ್ಲರ್ ಆಗಿರುವಾಗ ನಿಮ್ಮ ಹತ್ರ ತುಂಬ ಹೈ ಕ್ವಾಲಿಟಿಲಿ ಕಾಣುವಂಥ ಒಂದು, ಅದಕ್ಕೆ ಹೆಲ್ಪ್ ಆಗುವಂಥ ಒಂದು ನೀಟಾಗಿ ಇಂಟಿಗ್ರೇಟ್ ಮಾಡಿರುವಂಥ ಒಂದು ಫ್ರಂಟ್ ಕ್ಯಾಮ್ರಾ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇದರ ಇನ್ನೊಂದು ಮೇಯ್ನ್ ಆಗಿರುವಂಥ ಫೀಚರ್ ಏನು ಅಂದರೆ, ಇದನ್ನು ನೀವು ಫೋಲ್ಡ್ ಮಾಡ್ಬೋದು. ಸೊ ನೀವು ಈ ಲ್ಯಾಪ್ಟಾಪ್ನ 360 ಆ್ಯಂಗಲಲ್ಲಿ ನಿಮಗೆ ಇದನ್ನ ಫೋಲ್ಡ್ ಮಾಡ್ಬೋದು. ಸೊ ನಿಮಗೆ ಏನಾದ್ರು ಮೂವಿ ನೋಡ್ತೀರಂದರೆ ಎಷ್ಟು ಫೋಲ್ಡ್ ಮಾಡಿ ನೀವು ಮುಂದಿಟ್ಕೊಂಡು ಆರಾಮಾಗಿ ನೀವು ಮೂವಿ ಎಲ್ಲ ನೋಡ್ತಾ ಇರ್ಬೋದು. ಆ್ಯಂಡ್ ನಿಮಗೆ ಇದನ್ನು ಟ್ಯಾಬ್ಲೆಟ್ ರೀತಿಲಿ ಯೂಸ್ ಮಾಡಬೇಕಾದ್ರೆ ಜಸ್ಟ್ ಈ ಥರ ಫೋಲ್ಡ್ ಮಾಡ್ಕೊಂಡು ನೀವು ಆರಾಮಾಗಿ ಟ್ಯಾಬ್ಲೆಟ್ ರೀತಿಲಿ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಒಂದು ಸ್ಕ್ರೀನ್ನ ಇನ್ನೊಂದು, ಈ ಟ್ಯಾಬ್ ರೀತಿ ಯೂಸ್ ಮಾಡೋಕ್ಕಿರುವಂಥ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಇದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಟಚ್ ಸ್ಕ್ರೀನ್ ಇದೆ ನಿಮಗೆ. ಸೊ ನೀವು ಇಲ್ಲಿ ನೋಡ್ಬೋದು, ತುಂಬ ನೀಟಾಗಿ, ತುಂಬ ಸೆನ್ಸಿಟಿವ್ ಆಗಿರುವಂಥ ಟಚ್ ಸ್ಕ್ರೀನ್ ಇದು. ನಿಮಗೆ ತುಂಬ ಹಾರ್ಡಾಗಿ ಅದನ್ನ ಪುಷ್ ಮಾಡಬೇಕಾಗಿಲ್ಲ, ತುಂಬ ನೀಟಾಗಿ, ತುಂಬ ಸ್ಮೂತಾಗಿ ಆಪ್ರೇಟ್ ಆಗುವಂಥ ಒಂದು ಟಚ್ ಸ್ಕ್ರೀನ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ನೀವು ಈಗ ಇಟ್ಕೊಂಡು ಬೇಕಾಗಿರುವಂಥ ಕೆಲಸಗಳನ್ನೆಲ್ಲ ಮಾಡ್ಬೋದು. ನಾನು ಆವಾಗಲೇ ಹೇಳ್ದಂಗೆ ವೆಯ್ಟ್ ಇದ್ರೂ ನಮಗದು ಯೂಸ್ ಮಾಡ್ತಾ ಗೊತ್ತಾಗಲ್ಲ. ನಿಮಗೆ ಈ ಒಂದು ಲ್ಯಾಪ್ಟಾಪ್ನ ಪೋರ್ಟ್ ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ ಇಲ್ಲಿ 2 USB ಪೋರ್ಟ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ನೀವು ಪೆನ್ ಡ್ರೈವ್ ಯೂಸ್ ಮಾಡ್ಕೊಂಡು ಇದು ಮಾಡ್ಕೊಬೋದು. ಆ್ಯಂಡ್ ನಿಮಗೆ ಇಲ್ಲಿ SD ಕಾರ್ಡ್ ರೀಡರ್ ಕೂಡ ಸಿಗುತ್ತೆ. ಸೊ ಇದಕ್ಕೋಸ್ಕರ ನೀವು ಸಪ್ರೇಟಾಗಿ ಅಡಾಪ್ಟರ್ನ ತಗೋಬೇಕು ಅಂತಿಲ್ಲ, ನಿಮ್ಮ ಒಂದು SD ಕಾರ್ಡಿಂದ ಅದರಲ್ಲಿ ಹಾಕಿ ರೀಡ್ ಮಾಡ್ಬೋದು ಇದರಲ್ಲಿ. ಆ್ಯಂಡ್ ಇನ್ನು ಮುಖ್ಯವಾಗಿ ಇದರ ಒಂದು ಲ್ಯಾಪ್ಟಾಪ್ನ ಚಾರ್ಜಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ ಇಲ್ಲಿ ಒಂದು ಇದರ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ. ಸೊ 65 ವ್ಯಾಟ್ ನಿಮಗೆ ಫಾಸ್ಟ್ ಚಾರ್ಜಿಂಗ್ ಇದರಲ್ಲಿ ನಿಮಗೆ ಸಪೋರ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಿಮಗೆ ಇಲ್ಲಿ ಒಂದು ಟೈಪ್ C ಒಂದು ಕೇಬಲ್ ನಿಮಗೆ ಇಲ್ಲಿ ಒಂದು ಪೋರ್ಟ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನೀವು ಇದರಲ್ಲಿ ಫೈಲ್ನ ಕೂಡ ಟ್ರಾನ್ಸ್ಫರ್ ಮಾಡ್ಕೊಬೋದು. ಜೊತೆಗೆ ನಿಮಗೆ ಈ ಒಂದು ಟೈಪ್ C ಒಂದು ಪೋರ್ಟ್ ಯೂಸ್ ಮಾಡಿಕೊಂಡು ಇದನ್ನ ಚಾರ್ಜ್ ಕೂಡ ಮಾಡ್ಬೋದು. ಸೊ ನಿಮಗೆ 2 ಚಾರ್ಜಿಂಗ್ ಆಪ್ಷನ್ ಇಲ್ಲಿ ಸಿಗ್ತಾ ಇದೆ. ಇಲ್ಲೊಂದು ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಸಿಗ್ತಾ ಇದೆ. ನಿಮಗೆ ಇನ್ನು ಎಲ್ಲಾದರೂ ಹೋದಾಗ ನಿಮಗೆ ಮರ್ತೋಯ್ತು ಅಂದರೆ ನೀವಿಲ್ಲಿ ಟೈಪ್ ಸಿ ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಚಾರ್ಜ್ ಮಾಡ್ಕೊಬೋದು. ಫೈಲ್ ಕೂಡ ಶೇರ್ ಮಾಡ್ಕೊಬೋದು. ಮತ್ತು ನಿಮಗೆ ಇಲ್ಲಿ ಇದರ ಒಂದು ಫ್ಯಾನ್ನ ಒಂದು ಬೆಂಡ್ಸ್ ಎಲ್ಲ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ನಿಮಗೆ ಇದರೊಂದು ಪೆನ್ ಸಿಗುತ್ತೆ. ಸೊ ನೀವು ಈ ಪೆನ್ ಯೂಸ್ ಮಾಡ್ಕೊಂಡು ಇದ್ರ ಜೊತೆ 2 ನೀಡಲ್ ಕೂಡ ಇಲ್ಲಿ ಸಿಗುತ್ತೆ. ಸೊ ನೀವು ಅದನ್ನ ಕೂಡ ಯೂಸ್ ಮಾಡ್ಕೊಬೋದು. ಆ್ಯಂಡ್ ಇನ್ನು ಇದನ್ನ ನೀವು ಸ್ಕ್ರೋಲ್ ಡೌನ್ ಮಾಡೋದಕ್ಕಾಗಿರ್ಬೋದು, ಟಚ್ ಮಾಡೋದಕ್ಕಾಗಿರ್ಬೋದು, ತುಂಬ ಈಸಿಯಾಗಿ ನೀವು ಈ ಪೆನ್ ಯೂಸ್ ಮಾಡ್ಕೊಂಡು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ನಿಮಗೆ ಇದರಲ್ಲಿ ಬೇರೆಯವರಿಗೆ ಹಾಬೀಸ್ ಎಲ್ಲ ಇರುತ್ತಲ್ಲ, ಏನು ಚಿತ್ರ ಬರೆಯೋದಾಗಿರ್ಬೋದು, ಡ್ರಾಯಿಂಗ್ ಎಲ್ಲ ಮಾಡೋದಾಗಿರ್ಬೋದು. ಸೊ ಅದನ್ನೆಲ್ಲ ಕೂಡ ನೀವು ಈ ಪೆನ್ ಯೂಸ್ ಮಾಡಿಕೊಂಡು ನೀವು ಈ ಲ್ಯಾಪ್ಟಾಪಲ್ಲಿ ಯೂಸ್ ಮಾಡ್ಕೊಬೋದು. ಸೊ ನಾನು ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ಕನ್ವೀನಿಯೆಂಟ್ ಆಗಿರುವಂಥ ಒಂದು ಲ್ಯಾಪ್ಟಾಪ್ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಬೇಕಾದರೂ ವರ್ಸಟೈಲ್ ಆಗಿ ಯೂಸ್ ಮಾಡುವಂಥ ಒಂದು ಕೆಪಾಸಿಟಿ ಇರುವಂಥ ಲ್ಯಾಪ್ಟಾಪ್ ಇದು. ಸೊ ನೀವು ಮೂವಿ ನೋಡೋದಕ್ಕಾಗಿರ್ಬೋದು, ಅಥವಾ ಇಲ್ಲಿಗಾರು ತೊಗೊಂಡೋಗೋಕ್ಕಾಗಿರ್ಬೋದು, ಲ್ಯಾಪ್ಟಾಪ್ ಅಥವಾ ಟ್ಯಾಬ್ ಥರ ಆಗಿರ್ಬೋದು. ಸೊ ನೀವು ಎಲ್ಲ ರೀತಿಯೂ ಕೂಡ ಈ ಒಂದು ಲ್ಯಾಪ್ಟಾಪ್ನ ಯೂಸ್ ಮಾಡ್ಬೋದು. ಸೊ ಈಗ ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡೋಣ. ಇಷ್ಟೆಲ್ಲ ಫೀಚರ್ ಇರುವಂಥ ಒಂದು ಲ್ಯಾಪ್ಟಾಪ್ಗೆ ಏನಿಲ್ಲ ಅಂದರೂ ತುಂಬ ಕಾಂಪಿಟೇಟಿವ್ ಪ್ರೈಸಲ್ಲಿ ಇದನ್ನು ಲಾಂಚ್ ಮಾಡಿದ್ದಾರೆ. ನೀವು ಏನು ಯೋಚನೆ ಮಾಡ್ತೀರೋ ತುಂಬ ಲ್ಯಾಕ್ಸ್ ಮೇಲೇ ಇರುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಜನರು ಯೋಚನೆ ಮಾಡ್ತಾರೆ. ಯಾಕಂದರೆ ಈ ರೀತಿ ಒಂದು 360
360 ಇರುವಂಥ ಒಂದು ಡಿಸ್ಪ್ಲೇ, ಟಚ್ ಡಿಸ್ಪ್ಲೇ ಆ್ಯಂಡ್ ಈ ರೀತಿ ತುಂಬ ಸ್ಪೆಕ್ ಇರುವಂಥ ಒಂದು ಲ್ಯಾಪ್ಟಾಪಿಗೆ ಆ ಒಂದು ಪ್ರೈಸ್ನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಇದರ ಪ್ರೈಸ್ ನಿಮಗೆ ಅಮೆಝಾನಲ್ಲಿ 83,999ಗೆ ಸಿಗುತ್ತೆ ನಿಮಗೆ. ಅಂದರೆ ಆಲ್ಮೋಸ್ಟ್ 84,000ಕ್ಕೆ ₹1 ಕಮ್ಮಿ. ಸೊ ಅಷ್ಟು ಪ್ರೈಸ್ಗೆ ನಿಮಗೆ ಈ ಒಂದು ಲ್ಯಾಪ್ಟಾಪ್ ಆರಾಮಾಗಿ ಸಿಗುತ್ತೆ. ನನ್ನ ಪ್ರಕಾರ ತುಂಬ ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ಬೋದು. ತುಂಬ ವರ್ತ್ ಆಗಿದೆ. 84,000ಗೆ ಈ ರೀತಿಯಾದಂಥ ಲ್ಯಾಪ್ಟಾಪು, ಇಷ್ಟೆಲ್ಲ ಫೀಚರ್ ಅಂತ ಲ್ಯಾಪ್ಟಾಪ್ ಸಿಗೋದು ತುಂಬಾ ವಿರಳ. HP ಅವರು ತುಂಬ ಕಾಂಪಿಟೇಟಿವ್ ಪ್ರೈಸಲ್ಲಿ ಇದನ್ನು ಲಾಂಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು HP Pavilion X360 ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಕನ್ನಡ ಗಿಸ್ಬೋರ್ಡ್ ಚಾನಲ್ ಏನಿದೆ, ಇದರಲ್ಲಿ ನಾವು ಇದೇ ರೀತಿಯಂಥ ಟೆಕ್ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾ ಇರ್ತೀವಿ. ಆ್ಯಂಡ್ ಇದರ ನ್ಯೂಸ್ ಬೇಕರ್ ನಿಮಗೆ gisboard.com ಅಂತ ಒಂದು ವೆಬ್ಸೈಟ್ ಇದೆ. ಸೊ ನೀವು ಅದರಲ್ಲೂ ಹೋಗಿ ನೋಡ್ಕೊಬೋದು. ಸೊ ಕಂಪ್ಲೀಟ್ ಆಗಿರೋಂಥದ್ದು ಟೆಕ್ ರಿಲೇಟೆಡ್ ಸೊಲ್ಯೂಷನ್ಸ್ಗೆ ನಿಮಗೆ ನಮ್ಮ ಒಂದು ಗಿಸ್ಬೋರ್ಡ್ ಚಾನಲ್ ಆಗಿರ್ಬೋದು ವೆಬ್ಸೈಟ್ನ ನೀವು. ಸೊ ಇದೇ ರೀತಿಯಾದಂಥ ವೀಡಿಯೋಸ್ನ ನೀವು ಮತ್ತೆ ನೋಡೋದಕ್ಕೆ ನಮ್ಮ ಕನ್ನಡ ಗಿಸ್ಬೋರ್ಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಇಟ್ಸ್ ಮೀ ಅಭಿಷೇಕ್ ಮೋಹನ್ದಾಸ್ ಸೈನಿಂಗ್ ಆಫ್. ಸ್ಟೇ ಸೇಫ್ ಆ್ಯಂಡ್ ಬ್ರೌ ಸೇಫ್.